ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, ನಿಸರ್ಗವನ ಶಿರಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತ. ಸೊ ಇವತ್ತು ಕೆಮ್ಮು ತುಂಬ ಜನನ ಕಾಡ್ತಾ ಇದೆ. ಒಣ ಕೆಮ್ಮಿರ್ಬೋದು, ಕಫಯುಕ್ತ ಕೆಮ್ಮಿರ್ಬೋದು. ಈ ಥರ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಒಂದು ಸರಳ ಔಷಧಿಯನ್ನು ಇವತ್ತು ನಾವು ನಿಮಗೆ ಮಾಡಿ ತೋರಿಸಲಿಕ್ಕಿದ್ದೇವೆ. ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ತಜ್ಞ ವೈದ್ಯರಂತಹ 5.5 ವರ್ಷಗಳ ಒಂದು ಕೋರ್ಸನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದಲ್ಲಿ ಮುಗಿಸಿದಂತಹ ಡಾಕ್ಟರ್ ಪ್ರವೀಣ್ ಜೇಕಬ್, ನಮ್ಮ ಆಹಾರ ತಜ್ಞರಿಂದ ವಿಶೇಷ ತರಬೇತಿಯನ್ನು ಪಡೆದಂತಹ ಡಾಕ್ಟರ್ ಗಗನ ಅವರು ಇವತ್ತು ನಮಗೆ ಈ ಒಂದು ಸರಳವಾದಂಥ ಒಂದು ಕೆಮ್ಮಿನ ಔಷಧಿಯನ್ನು ಮಾಡಿ ತೋರಿಸ್ತಾರೆ. ಈ ಒಂದು ಔಷಧಿ ನಾವು ಮಕ್ಕಳಿಗೂ ಕೊಡ್ಬೋದು, ವಯಸ್ಕರಿಗೂ ಕೊಡ್ಬೋದು, ಎಲ್ಲರಿಗೂ ಕೊಡ್ಬೋದು. ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ. ಸೊ ಈ ಒಂದು ಕೆಮ್ಮನ್ನು ಕಡಿಮೆ ಮಾಡುವಂತಹ ಈ ಒಂದು ಔಷಧಿಯನ್ನು ನೀವು ಮೊದಲು ಒಂದು 2-3 ದಿವಸ ಟ್ರೈ ಮಾಡಿ. 100ರಲ್ಲಿ 80 ಜನರಿಗೆ ಕೆಮ್ಮು ಹಾಗೇ ಕಡಿಮೆ ಆಗುತ್ತೆ, ದೇಹನೇ ಕಡಿಮೆ ಮಾಡ್ಕೊಳ್ಳುತ್ತೆ. ಎರಡನೇದು, ಕೆಮ್ಮಂದರೆ ಏನು, ಒಳಗಡೆ ಏನೋ ಇದೆ ಬೇಡದೇ ಇರೋದು, ಎಲ್ಲ ಹೊರಗೆ ಹಾಕ್ಲಿಕ್ಕೆ ದೇಹ ಟ್ರೈ ಮಾಡ್ತಿದೆ ಅಂತ. ಎರಡನೇದು, ಈ ಔಷಧಿ ಕೊಟ್ಟರೆ ಮತ್ತೊಂದು 10% ಜನರೆಲ್ಲ ಕಡಿಮೆ ಆಗುತ್ತೆ. ಇನ್ನು 10% ಜನರಿಗೆ ಅಷ್ಟೇ ಡಾಕ್ಟರ್ ಹತ್ರ ಹೋಗುವ ಅವಶ್ಯಕತೆ ಇರುತ್ತೆ, ಅಥವಾ 5% ಜನರಿಗೆ. ಹಾಗಾಗಿ ಈ ಒಂದು ಸರಳವಾದಂಥ ಔಷಧಿನ ಮೊದಲು ಪ್ರಯತ್ನ ಮಾಡೋಣ. ಕಡಿಮೆ ಆಗಿಲ್ಲ ಅಂದರೆ ವೈದ್ಯರ ಹತ್ರ ಹೋಗೋದು ಇದ್ದೇ ಇರುತ್ತೆ. ಒಂದು 2 ದಿವಸ ಮನೆಯಲ್ಲೇ ಮಾಡುವಂಥ ಸರಳವಾದಂತಹ ಈ ಔಷಧಿಯನ್ನು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಆದಮೇಲೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡಾಕ್ಟರ್ ಹೆಗ್ಡೇಸ್ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪಿನ ಲಿಂಕ್ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ಗ್ರೂಪಿಗೆ ಜಾಯ್ನ್ ಆಗಿ. ನಂತರದಲ್ಲಿ ನಿಮಗೆ ಡೈಲಿ ಹೆಲ್ತ್ ಟಿಪ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬರಲಿಕ್ಕೆ ನಿಮಗೆ ಒಂದು ಕೆಲಸ ನೀವು ಮಾಡಬೇಕು, ಏನಂದರೆ ಅಡ್ಮಿನ್ಗಳ ಎಲ್ಲ ನಂಬರ್ನ ಸೇವ್ ಮಾಡ್ಕೋಬೇಕು. ಇದೊಂದು ವಿನಂತಿ. ಹಾಗೆಯೇ ಇನ್ನೊಂದು ವಿಷಯ ಅಂದರೆ, ನಾನು ಡಾಕ್ಟರ್ ವೆಂಕಟೇಶ್, ಹಾಗೆಯೇ ಡಾಕ್ಟರ್ ಗಗನ ಹಾಗೂ ಡಾಕ್ಟರ್ ಭುವನೇಶ್ವರಿ ಅವರು ಪ್ರತಿನಿತ್ಯ ಬೆಳಗಿಂದ ಸಾಯಂಕಾಲದವರೆಗೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ನ ನಿಸರ್ಗವನ ವೇದ ಆರೋಗ್ಯ ಕೇಂದ್ರ ಕ್ಯಾಂಪಸಲ್ಲಿ ಮಾಡ್ತಾಯಿದ್ದೇವೆ. ನೀವು 7406853563 ನಂಬರಿಗೆ ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಸಾಕು. ಕಾಲ್ ಮಾಡಬೇಕು ಅಂತಿಲ್ಲ. ಬ್ಯುಸಿ ಬಂದರೂ ಅವ್ರಿಗೆ ಗೊತ್ತಾಗುತ್ತೆ, ಕಾಲ್ ಫಾರ್ವರ್ಡ್ ಅಂತ ಬಂದರೂ ಅವ್ರಿಗೆ ಗೊತ್ತಾಗುತ್ತೆ. ಓಕೆ, ಸೊ ಈ ನಂಬರಿಗೆ ನೀವೊಂದು ಮಿಸ್ಡ್ ಕಾಲ್ ಕೊಟ್ಟು ಬಿಟ್ಟರೆ ಆಯಿತು. 1 ವಾರ ಅಥವಾ 10 ದಿವಸದಲ್ಲಿ ನಿಮಗೆ ನಮ್ಮಿಂದನೇ, ನಮ್ಮ ಟೀಮಿಂದನೇ ಒಂದು 10 ಜನ ಕೆಲಸ ಮಾಡ್ತಿದ್ದಾರೆ, ಅವರು ಕಾಲ್ ಮಾಡ್ತಾರೆ. ಸೊ ಅವರು ನಿಮಗೆ ಕಾಲ್ ಮಾಡಿ ಹೇಳ್ತಾರೆ ಯಾವ ಟೈಮಲ್ಲಿ ಡಾಕ್ಟ್ರೊಂದಿಗೆ ಕನ್ಸಲ್ಟೇಷನ್ ಮಾಡ್ಬೋದು ಅಂಥೇಳಿ. ಸೊ ಆ ಟೈಮಲ್ಲಿ ಡಾಕ್ಟ್ರೇ ನಿಮಗೆ ಖುದ್ದಾಗಿ ಫೋನ್ ಮಾಡಿ ಒಂದು ಅರ್ಧ ಗಂಟೆ 1 ಅವರ್ ಹೆಚ್ಚು ಕಡಿಮೆ ಆಗುತ್ತೆ. ಡಾಕ್ಟ್ರ್ ನಿಮಗೆ ಕಾಲ್ ಮಾಡಿ ನಿಮ್ಮ ತೊಂದರೆಯನ್ನು ಆಲಿಸ್ತಾರೆ, ನಿಮ್ಮ ತೊಂದರೆಗೆ ಪರಿಹಾರವನ್ನು ಸೂಚಿಸ್ತಾರೆ. ಹಾಗಾಗಿ ಈ ಒಂದು ವ್ಯವಸ್ಥೆಯ ಪ್ರಯೋಜನವನ್ನು ಪಡ್ಕೊಳ್ಳಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಇನ್ನೊಮ್ಮೆ ನಿಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ವೆಲ್ಕಮ್ ಹೇಳ್ತಾ, ನಾವೀಗ ನೋಡಲಿಕ್ಕಿದ್ದೇವೆ ಅಲೋವೆರಾ, ಈ ಒಂದು ಜೇನುತುಪ್ಪ, ಹಾಗೆಯೇ ಟರ್ಮರಿಕ್, ಇದನ್ನೆಲ್ಲ ಉಪಯೋಗಿಸಿರುವಂತಹ ಒಂದು ಅತ್ಯಂತ ಸರಳವಾದ, ಉಪಯುಕ್ತವಾದಂತಹ ಒಂದು ಕೆಮ್ಮಿನ ಔಷಧಿಯನ್ನು. ನಮಸ್ಕಾರ ವೀಕ್ಷಕರೇ, ನಿಸರ್ಗಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮಗೆ ಕಫ ಜಾಸ್ತಿ ಇರೋದಕ್ಕೆ ಒಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೇವೆ. ಮೊದಲಿಗೆ ನಾವು ಅಲೋವೆರಾವನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡು ತಗೊಳ್ಳಿ. ನಂತರ ಹನಿ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಇದೆಲ್ಲ ನಾವು ತಗೊಳ್ತಾ ಇರೋದು ಮೇನ್ಲಿ ಹನಿ ಮತ್ತು ಅರಿಶಿನ ಪುಡಿಯಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಕಫ ಕಡಿಮೆ ಆಗಲಿಕ್ಕೆ ತುಂಬ ಒಳ್ಳೆಯದು. ಈಗ ನಾವು ಅಲೋವೆರಾವನ್ನು ತಗೊಂಡಿದ್ದೇವೆ. 2 ಸ್ಪೂನು ಹನಿಯನ್ನು ಅದಕ್ಕೆ ಮಿಕ್ಸ್ ಹಾಕಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜೇನುತುಪ್ಪ ಮತ್ತು ಟರ್ಮರಿಕ್ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಮಿಕ್ಸ್ ಮಾಡಿದಂತಹ ಸಾಮಗ್ರಿಯನ್ನು ನೀವು ಬೆಳಿಗ್ಗೆ ಮತ್ತು ಸಂಜೆ ತಗೊಳ್ಳಿ. 2 ಟೈಮ್ಸ್ ಎ ಡೇ, 2 ಸಲ ತಗೊಂಡ್ರೆ ನಿಮ್ಮ ಕಫ ಕಡಿಮೆ ಆಗುತ್ತೆ. ಯಾವುದೇ ಕಫ ಆಗಿರ್ಬೋದು, ಡ್ರೈ ಕಫ್ ಅಥವಾ ವೆಟ್ ಕಫ್ ಆಗಿರಲಿ, ಇದನ್ನು ತಗೊಳ್ಳೋದ್ರಿಂದ ನಿಮಗೆ ಕಫ ಕಡಿಮೆ ಆಗುತ್ತೆ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಕಫವನ್ನು ಕಡಿಮೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮಸ್ಕಾರಗಳು.